ಇಂದಿನ ಈ ಪ್ರಯೋಗದಲ್ಲಿ ನಾವು ದೃಶ್ಯ ಸ್ವರೂಪದಲ್ಲಿ ಗುಣೋತ್ತರ ಶ್ರೇಣಿಯ ಬಗ್ಗೆ ಕಲಿತುಕೊಳ್ಳುವ. ಸಮಾಂತರ ಶ್ರೇಣಿಯಲ್ಲಿ ಸಂಕಲನವಾಗುತ್ತದೆ, ಆದರೆ ಗುಣೋತ್ತರ ಶ್ರೇಣಿಯಲ್ಲಿ ಗುಣಾಕಾರವಾಗುತ್ತಾ ಹೋಗುತ್ತೆ, ಬೇರಿಸಾಗುತ್ತದೆ. ಇದರ ವಿವರಣೆಗಳನ್ನು ಕೇವಲ ಒಂದು ಕಾಗದ ಹಾಗೂ ಅದಕ್ಕೆ ಬಣ್ಣ ತುಂಬಿಸಿದಂತೆ ಕಲಿಸಬಹುದು. ಈ ಗುಣೋತ್ತರ ಶ್ರೇಣಿಯ ಉತ್ತರವನ್ನು ಕೇವಲ ದೃಶ್ಯ ಸ್ವರೂಪದ ಬಣ್ಣಗಳಿಂದ ನಾವು ಕಂಡುಹಿಡಿಯಬಹುದು. ಒಂದು ಚದುರಾಕಾರದ ಕಾಗದವನ್ನು ತೆಗೆದುಕೊಳ್ಳಿ, ಅದಕ್ಕೆ 4 ಸಮಭಾಗಗಳಲ್ಲಿ ವಿಂಗಡಿಸಿ. ಇದು ಉದ್ದಗೆರೆ ಹಾಗೂ ಇದು ಅಡ್ಡಗೆರೆ. ಇಲ್ಲಿಯ ಪ್ರತಿ ಚದುರಿನ ಸೈಜ್ ಪ್ರಮಾಣದಲ್ಲಿ 1/4 ಇಲ್ಲಿಯ 3 ಚದುರುಗಳನ್ನು ಬಣ್ಣದಿಂದ ತುಂಬಿಸುವ. ಕೆಂಪು, ಹಸಿರು ಹಾಗೂ ನೀಲಿ ಬಣ್ಣದಿಂದ ತುಂಬಿಸುವ. ಈಗ ಉಳಿದ ತುದಿಯಲ್ಲಿ ಮತ್ತೆ 4 ಭಾಗಗಳನ್ನು ಮಾಡುವ ಹಾಗೂ ಇದರಲ್ಲಿ 3 ಭಾಗಗಳನ್ನು ಮೊದಲಿನಂತೆ ಕೆಂಪು, ಹಸಿರು ಹಾಗೂ ನೀಲಿ ಬಣ್ಣದಿಂದ ತುಂಬುವ. ಇಲ್ಲಿಯ ಮೊದಲಿನ ಕೆಂಪು ಚದುರಿನ ಪ್ರಮಾಣ 1/4, ಆಮೇಲೆ ಕೆಂಪು ಚದುರಿನ ಪ್ರಮಾಣ 1/4 ಗುಂಡ್ಲೆ 1/4. ಇವುಗಳನ್ನು ಸಂಕಲಿಸುವ. 1/4 ಅಧಿಕ 1/4 ಗುಂಡ್ಲೆ 1/4. ಮೂರನೇ ಚದುರಿನಲ್ಲಿ ಮತ್ತೆ 4 ಭಾಗಗಳನ್ನು ಮಾಡುವ, ಮತ್ತೊಮ್ಮೆ ಬಣ್ಣಗಳನ್ನು ತುಂಬಿಸುವ. ಉಳಿದ ಚದುರಿನಲ್ಲಿ ಮತ್ತೆ 4 ಭಾಗಗಳನ್ನು ಮಾಡಿ, 3 ಭಾಗಗಳಲ್ಲಿ ಬಣ್ಣ ತುಂಬಿ. ಇದರ ಪ್ರಮಾಣ 1/4 ಗುಂಡ್ಲೆ 1/4 ಗುಂಡ್ಲೆ 1/4. ಆಮೇಲೆ ಚದುರಿನ ಪ್ರಮಾಣ 1/4 ಗುಂಡ್ಲೆ 1/4 ಗುಂಡ್ಲೆ 1/4 ಗುಂಡ್ಲೆ 1/4. ಈ ರೀತಿಯಾಗಿ ಪ್ರಮಾಣ 1/4 ಹೆಚ್ಚುತ್ತಾ ಹೋಗುವು. ಈ ರೀತಿಯಾಗಿ ಇದರ ಗಾತ್ರ ಇಲ್ಲಿ ನೀವು ನೋಡಬಹುದು. ಅದು 1/3 ಈ ರೀತಿಯಾಗಿ ನೀವು ಇದನ್ನು ಇನ್ನೊಮ್ಮೆ ಇಡಬಹುದು. ಇದರ ಗಾತ್ರ ಈಗ 1/3 ಹೀಗೆ ಗುಣೋತ್ತರ ಶ್ರೇಣಿಯ ಉತ್ತರ ಇಲ್ಲಿ ಎಷ್ಟು ವೇಳೆ ಭಾಗ ಮಾಡುತ್ತಾ ಹೋದರೂ 1/3 ಉಳಿಯುತ್ತದೆ. ಶ್ರೇಣಿಯನ್ನು ಈ ರೀತಿಯಾಗಿ ಕೇವಲ ಬಣ್ಣ ತುಂಬಿ ನೀವು ಕಂಡುಹಿಡಿಯಬಹುದು. ಮಕ್ಕಳು ಈ ರೀತಿಯಾಗಿ ಬಣ್ಣ ತುಂಬಿ ಈ ಶ್ರೇಣಿಯನ್ನು ಗುರುತಿಸುತ್ತಿದ್ದಾರೆ.